ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಹೆಣ್ಣಿನ ಬಗ್ಗೆ ಅತೀ ಅದ್ಭುತ. ಎಲ್ಲರೂ ಒಮ್ಮೆ ಓದಲೇಬೇಕು. ದಶರಥ ಮಹಾರಾಜರು ತನ್ನ 4 ಪುತ್ರರತ್ನರ ಜೊತೆ ಸಕುಟುಂಬ ಸಪರಿವಾರ ಸಮೇತ ಅದ್ಧೂರಿಯ ಮದುವೆಯ ದಿಬ್ಬಣದೊಂದಿಗೆ ಜನಕ ಮಹಾರಾಜರ ಅರಮನೆಯ ಹೆಬ್ಬಾಗಿಲಲ್ಲಿ ಬಂದು ನಿಲ್ಲುತ್ತಾರೆ. ಆಗ ಜನಕ ಮಹಾರಾಜರು ತನ್ನ ಪರಿವಾರದ ಜೊತೆ ಎದುರಿಗೆ ಬಂದು ರಘುರಾಮನ ಮದುವೆ ಮೆರವಣಿಗೆಗೆ ಸ್ವಾಗತ ಕೋರುತ್ತಾರೆ. ದಶರಥ ಮಹಾರಾಜ ತುಂಬ ವಿನಮ್ರದಿಂದ ಜನಕ ಮಹಾರಾಜರ ಹತ್ತಿರ ಹೋಗಿ ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾರೆ. ಗಲಿಬಿಲಿಗೊಂಡ ಜನಕನು ದಶರಥ ಮಹಾರಾಜರನ್ನು ಎಬ್ಬಿಸಿ ಅಪ್ಪಿಕೊಂಡು ಆಶ್ಚರ್ಯದಿಂದ, ಮಹಾರಾಜ, ನೀವು ದೊಡ್ಡವರು, ಮೇಲಾಗಿ ವರನ ಕಡೆಯವರು, ಹೀಗೆ ನನಗೆ ಪಾದಾಭಿವಂದನೆ ಮಾಡುವುದು ಸರಿಯಲ್ಲ. ಗಂಗೆಯು ಹಿಂದಕ್ಕೆ ಹರಿಯುತ್ತಿರುವವಳೇ ಎಂಬ ಸಂಶಯ ಮೂಡುತ್ತಿದೆ ಎಂದರು. ಅದಕ್ಕೆ ಮಹಾರಾಜ ದಶರಥ ಮಹಾರಾಜರು ಅದ್ಭುತವಾದ ಉತ್ತರವನ್ನು ಕೊಡುತ್ತಾರೆ. ಜನಕರಾಜರೇ, ನೀವು ದಾನ ನೀಡುವವರು, ಇನ್ನು ಸ್ವಲ್ಪ ಹೊತ್ತಿಗೆ ಕನ್ಯಾದಾನ ಮಾಡುತ್ತಿರುವವರು. ನಾನು ಯಾಚಕ, ನಿಮ್ಮಿಂದ ಮಗನಿಗಾಗಿ ಕನ್ಯೆಯನ್ನು ಬೇಡಲು ಬಂದಿರುವವನು. ಈಗ ನೀವೇ ಹೇಳಿರಿ, ದಾನ ಮಾಡುವವರು ದೊಡ್ಡವರೋ ಇಲ್ಲ ದಾನ ಬೇಡುವವರು ದೊಡ್ಡವರೋ? ನಮ್ಮಿಬ್ಬರಲ್ಲಿ ಶ್ರೇಷ್ಠನಾರೆಂದು ನಿಮಗೆ ಗೊತ್ತು ಎಂದರು. ದಶರಥ ಮಹಾರಾಜರ ಮಾತು ಕೇಳಿದ ಜನಕನಿಗೆ ಕಣ್ಣೀರು ಹಾಗೂ ಆನಂದ ಭಾಷ್ಪಗಳು ಒಮ್ಮೆಲೇ ಉಂಟಾದವು. ಉದ್ವೇಗದಿಂದ ತನ್ನಲ್ಲಿಯೇ ಅಂದುಕೊಳ್ಳುತ್ತಾನೆ, ಹೌದು, ಯಾರ ಮನೆಯಲ್ಲಿ ಮಗಳಿರುತ್ತಾಳೋ ಅವರೇ ಭಾಗ್ಯವಂತರು. ಪ್ರತಿ ಮಗಳ ಭಾಗ್ಯದಲ್ಲಿ ಅಥವಾ ಅದೃಷ್ಟದಲ್ಲಿ ತಂದೆ ಇದ್ದೇ ಇರುತ್ತಾನೆ. ಆದರೆ ಪ್ರತಿ ತಂದೆಯ ಭಾಗ್ಯದಲ್ಲಿ ಮಗಳಿರಲ್ಲ. ಇದು ಭಾರತೀಯರ ಮನಸ್ಸಿನಲ್ಲಿ ಮಗಳಿಗಿರುವ ಮಹತ್ವ. ಸನಾತನ ಹಿಂದೂ ಧರ್ಮದಲ್ಲಿ ಹೆಣ್ಣಿನ ಸ್ಥಾನಮಾನ. ರಾಮನಿಗೆ ಸೀತೆ, ಕೃಷ್ಣನಿಗೆ ರುಕ್ಮಿಣಿ, ಶಿವನಿಗೆ ಪಾರ್ವತಿ, ನಾರಾಯಣನಿಗೆ ಲಕ್ಷ್ಮಿ. ಮಂತ್ರಪಠನದಲ್ಲಿ ಗಾಯತ್ರಿ, ಗ್ರಂಥಪಠನದಲ್ಲಿ ಗೀತಾ. ದೇವರೆದುರಿಗೆ ವಂದನ, ಅರ್ಚನ, ಪೂಜಾ, ಆರತಿ, ಆರಾಧನಾ. ನಮ್ಮ ದಿನಚರಿಯಲ್ಲಿ ಉದಯಕ್ಕೆ ಉಷಾ, ಸಂಜೆಗೆ ಸಂಧ್ಯಾ, ರಾತ್ರಿಗೆ ನಿಶಾ, ಬೆಳಕಿಗೆ ಜ್ಯೋತಿ ದೀಪ, ಬೆಳದಿಂಗಳಿಗೆ ರಜನಿ, ಸೂರ್ಯಕಿರಣಕ್ಕೆ ರಶ್ಮಿ ಶಶಿ, ಶಶಿಕಲಾ. ಹೆಸರಾಗುವುದಕ್ಕೆ ಕೀರ್ತಿ, ಕನಸಿಗೆ ಸ್ವಪ್ನ, ನೋಟಕ್ಕೆ ನಯನ, ಕೇಳುವುದಕ್ಕೆ ಶ್ರಾವ್ಯ, ಮಾತನಾಡುವುದಕ್ಕೆ ವಾಣಿ, ವಾಣಿಶ್ರೀ, ಸುಭಾಷಿಣಿ. ಭೂಮಿಗೆ ವಸುಧಾ, ವಸುಂಧರಾ, ಭುವಿ ಭುವನೇಶ್ವರಿ, ಹಸು ಆಕಳಿಗೆ ನಂದಿನಿ, ಜಗತ್ತಿಗೆ ಜಗದೀಶ್ವರಿ, ಜಗದಂಬ. ದೇಶಕ್ಕೆ ಭಾರತಿ, ಕನ್ನಡ ನಾಡಿಗೆ ಭುವನೇಶ್ವರಿ. ಋತುಗಳಿಗೆ ಚೈತ್ರ, ವಸಂತ, ಗ್ರೀಷ್ಮ. ಸಮರ್ಪಣೆಗೆ ಅರ್ಪಣ, ಆಹಾರಕ್ಕೆ ಅನ್ನಪೂರ್ಣ, ನಡೆಯುವುದಕ್ಕೆ ಹಂಸಗಮನ, ನಗೆಗೆ ಸುಹಾಸಿನಿ, ಚೆಲುವಿಕೆಗೆ ಚೆಲುವಿ, ರೂಪ, ಸೌಂದರ್ಯ, ಸುಲಕ್ಷಣ, ಮನೋಹರಿ, ಲಲಿತೆ. ಸುವಾಸನೆಗೆ ಚಂದನ, ಪರಿಮಳ. ಒಳ್ಳೆಯ ನುಡಿಗೆ ಸುಭಾಷಿಣಿ. ತೇಜಸ್ಸಿಗೆ ತೇಜಸ್ವಿನಿ, ಚುಕ್ಕೆಗೆ ಬಿಂದು, ನಕ್ಷತ್ರ, ಗೆರೆ. ಗೆರೆಗೆ ರೇಖಾ, ಶಶಿರೇಖಾ. ಮುತ್ತಿಗೆ ಸ್ವಾತಿ, ಹರಳಿಗೆ ರತ್ನ. ಮಾದರಿಗೆ ಸ್ಫೂರ್ತಿ, ಪ್ರೇರಣ. ಪ್ರತಿಕ್ರಿಯಿಸುವುದಕ್ಕೆ ಸ್ಪಂದನ. ಕೆಲಸಕ್ಕೆ ಕೃತಿ, ಕೃತಿಕ. ಇಷ್ಟಕ್ಕೆ ಪ್ರೀತಿ, ನೀರಿಗೆ. ಗಂಗಾ, ಯಮುನಾ, ಸರಸ್ವತಿ, ಭಾಗೀರಥಿ, ನರ್ಮದಾ, ಗೋದಾವರಿ, ಕಾವೇರಿ, ಹೇಮಾವತಿ, ನೇತ್ರಾವತಿ, ಶರಾವತಿ, ವೇದಾವತಿ, ಅರ್ಕಾವತಿ, ತುಂಗಾ, ಸೌಪರ್ಣಿಕಾ, ಗೌತಮಿ, ಕಪಿಲೆ, ಮಂದಾಕಿನಿ. ಕೃಷ್ಣೆ. ಹೀಗೆ ಎಲ್ಲೆಡೆ ಎಲ್ಲರ ಬಾಳಲ್ಲಿ ಹೆಣ್ಣಿರುವಳು. ತಾಯಿಯಾಗಿ, ಪ್ರೇಯಸಿಯಾಗಿ, ಮಗಳಾಗಿ, ಸೊಸೆಯಾಗಿ.